ನಮಸ್ಕಾರ ಸ್ನೇಹಿತರೆ, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಶ್ರುತಿ. ನಾನಿವತ್ತು ನಿಮಗೆ ಬಟ್ಟೆ ಹೊಲಿಯೋ ಮಿಷನ್ ಏನಾದರೂ ಕೆಟ್ಟೋದ್ರೆ ಅಥವಾ ಹೊಲಿಗೆ ಸರಿಯಾಗಿ ಬರ್ದಿರೋ ಸ್ಟ್ರಕ್ ಆಗಿದ್ದರೆ ಒಳಗಡೆನೆ ಅದನ್ನು ಹೇಗೆ ಮನೆಯಲ್ಲೇ ನಾವೇನೇ ರಿಪೇರಿ ಮಾಡ್ಕೋಬೋದು ಅನ್ನೋದನ್ನು ನಾನು ನಿಮಗೆ ಇವತ್ತು ತೋರಿಸ್ತಾ ಇದ್ದೀನಿ. ಫಸ್ಟ್ ನಾವೇನು ಮಾಡಬೇಕು ಅಂತಂದರೆ, ಸೈಡಲ್ಲಿರೋ ಬೆಲ್ಟನ್ನು ಈ ರೀತಿ ರಿಮೂವ್ ಮಾಡ್ಕೋಬೇಕಾಗುತ್ತೆ, ಕೆಳಗಡೆ ಮೇಲುಗಡೆ. ಆನಂತರ ಅದನ್ನು ಎತ್ತಿ ಈ ರೀತಿ ಇಟ್ಕೊಂಡು ಅಲ್ಲಿ ಎರಡು ಸ್ಕ್ರೂ ಇದೆ ನೋಡಿ, ಆ ಸ್ಕ್ರೂನ ಬಿಚ್ಕೋಬೇಕಾಗುತ್ತೆ. ಅಲ್ಲಿನೇ ದಾರ ಏನಾದರೂ ಸೂಜಿ ಮುರಿದೋಗಿರೋದು, ದಾರ ಸಿಗಾಕೊಂಡಿರೋದು ಆದ್ರೇ ಮಿಷನ್ ನಮಗೆ ಪ್ರಾಬ್ಲಮ್ ಆಗೋದು ಮತ್ತು ಹೊಲಿಗೆ ನೀಟಾಗಿ ಬರದೇ ಇರೋವಂಥದ್ದು. ಇವಾಗ ಅದ್ರ ಒಳಗಡೆ ಒಂದು ಏನು ಪಾರ್ಟ್ಸ್ ಇದೆ ಅದನ್ನು ತಿರುಗಿಸ್ತಾ ಇದ್ದರೆ, ಬಟ್ ಅದು ತಿರುಗ್ತಿಲ್ಲ. ಅಲ್ಲಿ ಸೂಜಿ ಅಥವಾ ದಾರ ಏನಾದರೂ ಒಂದು ಸಿಗಾಕೊಂಡಿರುತ್ತೆ, ಅದು ಈಸಿಯಾಗಿ ಟರ್ನ್ ಆಗ್ತಿಲ್ಲ. ಏನೂ ಇಲ್ಲ ಅಂದರೆ ಅದು ಈಸಿಯಾಗಿ ಟರ್ನ್ ಆಗುತ್ತೆ. ಇವಾಗ ಅದನ್ನು ರಿಮೂವ್ ಮಾಡ್ಕೋಬೇಕಾಗುತ್ತೆ. ಅಲ್ಲಿ ಸ್ಟ್ರಕ್ ಆಗಿರೋಂಥ ಕಾರಣ, ಇಲ್ಲಿ ಒಂದು ಮೇಲುಗಡೆ ಒಂದು ಏನು ನಟ್ಟಿದೆ, ಆ ನಟ್ಟನ್ನು ಬಿಚ್ಕೊತಾ ಇದ್ದಾರೆ. ಆ ನಟ್ಟನ್ನು ಬಿಚ್ಚಿ ಅದ್ರ ಒಳಗಡೆ ಇನ್ನೊಂದು ಪಾರ್ಟ್ಸ್ ಇರುತ್ತೆ, ಅದನ್ನು ಬಿಚ್ಕೋಬೇಕು. ಅಲ್ಲಿ ಒಳಗಡೆ ಏನಾದರೂ ಡಸ್ಟು, ದಾರ, ಸೂಜಿ ಏನಾದರೂ ಇದ್ದರೆ ನಾವು ಫಸ್ಟ್ ಅದನ್ನು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಎಲ್ಲವನ್ನು ನೀಟಾಗಿ ನಾವು ಒರೆಸಿ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಆನಂತರ ನಾವು ಈ ರೀತಿ ಒಂದು ಮಧ್ಯಕ್ಕೆ ಒಂದು ಪೇಪರ್ನ ಕೊಡಬೇಕು. ಏನಕ್ಕೆ ಕೊಡಬೇಕಪ್ಪ ಅಂತಂದರೆ, ಒಳಗಡೆ ಅದು ಕ್ಲೀನ್ ಮಾಡಿ ಮಾಡಿ ಅದೇನಾದರೂ ಸ್ಕ್ರ್ಯಾಚಸ್ ಆಗಿದ್ದರೆ ಅಥವಾ ಗ್ಯಾಪ್ ಏನಾದರೂ ಬಿಟ್ಟಿದ್ರೆ, ಈ ರೀತಿ ಅದೆರಡರ ಮಧ್ಯಕ್ಕೂ ನಾವು ಈ ರೀತಿ ಪೇಪರ್ನ ಕೊಟ್ಟು ಈ ಪೇಪರ್ನ ನೀಟಾಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಪೇಪರ್ನ ಕೊಡೋದ್ರಿಂದ ಏನಾಗುತ್ತೆ ಅಂತಂದರೆ, ಒಳಗಡೆ ಒಂದು ಸ್ವಲ್ಪ ಗ್ಯಾಪ್ ಇಟ್ಟಂಗೆ ಆಗುತ್ತೆ. ಆವಾಗ ಒಳಗಡೆ ಮಿಷನ್ ನೀಟಾಗಿ ನಮಗೆ ತಿರುಗುತ್ತೆ. ಯಾವಾಗಲೂ ಈ ರೀತಿ ಪ್ರಾಬ್ಲಮ್ ಆಗಲ್ಲ. ಇವಾಗ ಹೊಸದಾಗಿ ಹೊಲಿಗೆನ ಕಲಿತಾ ಇರ್ತಾರೆ, ಮನೆಯಲ್ಲೇ ಏನಾದರೂ ಹೊಲಿಗೆ ಹಾಕ್ಕೊಳ್ಳೋದಕ್ಕೆ ಅಂತ ಇಟ್ಕೊಂಡಿರ್ತಾರೆ ಮಿಷನ್ಸ್ನ, ಅವ್ರಿಗೆ ಅಷ್ಟೇ ಈ ರೀತಿ ಜಾಸ್ತಿ ಪ್ರಾಬ್ಲಮ್ಸು ಬರೋ ಅಂಥದ್ದು. ಎಲ್ರಿಗೂ ಇದೇ ರೀತಿ ಪ್ರಾಬ್ಲಮ್ಸ್ ಬರುತ್ತೆ ಅಂತ ಏನು ಹೇಳೋಕ್ಕಾಗಲ್ಲ. ಇವಾಗ ಅದನ್ನು ನೀಟಾಗಿ ಅಲ್ಲೊಂದು ಹೋಲ್ ಇದೆ, ಆ ಹೋಲಲ್ಲಿ ನೀಟಾಗಿ ಅದನ್ನು ಫಿಕ್ಸ್ ಮಾಡ್ತಿದ್ದಾರೆ. ಫಿಕ್ಸ್ ಹೇಗೆ ಮಾಡ್ತಿದ್ದಾರೆ ಅಂತ ನೀವು ಇದನ್ನು ಗಮನಿಸಬೇಕಾಗುತ್ತೆ. ಇದನ್ನು ಟೈಟಾಗೂ ಮಾಡ್ಕೋಬಾರ್ದು, ತುಂಬ ಲೂಸಾಗೂ ಮಾಡ್ಕೋಬಾರ್ದು. ಒಂದು ಮೀಡಿಯಮಲ್ಲಿ ನಾವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ತುಂಬ ಟೈಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ, ಒಳಗಡೆ ದಾರ ತಿರುಗೋದು ಕಷ್ಟ ಆಗುತ್ತೆ. ದಾರನ ತಿರುಗಿಸುವಂಥ ಒಂದು ಇನ್ಸ್ಟ್ರೂಮೆಂಟ್ ಇರುತ್ತೆ, ಆವಾಗಲೇ ಓಪನ್ ಮಾಡಿ ಬಿಚ್ಚಿದ್ರಲ್ಲ, ಆ ಇನ್ಸ್ಟ್ರೂಮೆಂಟು ತಿರುಗೋದು ತುಂಬಾ ಕಷ್ಟ ಆಗುತ್ತೆ. ಅದನ್ನು ಲೂಸಾಗಿ ಸ್ವಲ್ಪ ಮೀಡಿಯಮ್ಮಾಗಿ ನಾವು ಫಿಕ್ಸ್ ಮಾಡಿಕೊಂಡು, ಈ ರೀತಿ ಪಿನ್ನದ ಸಹಾಯದಿಂದ ಆ ಒಳಗಡೆ ಪೇಪರ್ ಏನು ಕೊಟ್ಟಿರ್ತೀವಿ, ಎಕ್ಸ್ಟ್ರಾ ಭಾಗ ಏನಿರುತ್ತೆ ಅದನ್ನು ನಾವು ರಿಮೂವ್ ಮಾಡ್ಕೋಬೇಕಾಗುತ್ತೆ. ನೀಟಾಗಿ ನೋಡ್ಕೊಳ್ಳಿ ಯಾವ ರೀತಿ ಮಾಡ್ತಿದ್ದಾರೆ ಅಂತ. ಈ ರೀತಿಯಾಗಿ ನಾವು ರಿಮೂವ್ ಮಾಡ್ಕೋಬೇಕಾಗುತ್ತೆ. ಸೆಂಟ್ರಲ್ಲಿ ಮಾತ್ರ ಇವಾಗ ಪೇಪರ್ ಉಳ್ಕೊಂಡಿದೆ, ನಿಮಗೆ ಕಾಣಿಸ್ತಾ ಇರ್ಬೋದು ಅಲ್ಲಿ ವೈಟ್ ವೈಟ್ ಇದೆ ಪೇಪರ್, ಅಲ್ಲಿ ಮಾತ್ರ ಉಳ್ಕೊಂಡಿದೆ. ಇವಾಗ ನಾವು ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ, ಪೇಪರ್ನೆಲ್ಲ ನೀಟಾಗಿ ರಿಮೂವ್ ಮಾಡಿ ಈ ಥರ ನೀಟಾಗಿ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಒಂದು ಚೂರು ಆಚೆಗಡೆ ಬರೆದಿರೋ ಥರ ಪೇಪರ್ನ ಬರೀ ಒಳಗಡೆಗೇ ನೀಟಾಗಿ ಕೊಟ್ಟು ನಾವು ರಿಮೂವ್ ಮಾಡ್ಕೋಬೇಕಾಗುತ್ತೆ. ಇವಾಗ ನಾವು ಆವಾಗಲೇ ಏನು ಪಾರ್ಟ್ಸ್ನ ಇದನ್ನ ಬಿಚ್ಚಿದ್ದೀವಿ, ನಾನು ಏನು ತೋರಿಸ್ತಾ ಇದ್ದೀನಿ ಆ ಪಾರ್ಟ್ನ ಬಿಚ್ಚಿದ್ದೀವಿ, ಅದನ್ನು ನಾವು ಸೇರಿಸ್ಕೋಬೇಕಾಗುತ್ತೆ. ಸೇರಿಸ್ಕೊಳ್ಳುವಾಗ ಹುಷಾರಾಗಿ ನಾವು ಸೇರಿಸ್ಕೋಬೇಕಾಗುತ್ತೆ. ಅವ್ರು ಯಾವ ಪ್ರೊಸೀಜರಲ್ಲಿ ಸೇರಿಸ್ತಾ ಇದ್ದಾರೆ ಅಂತ ಒಮ್ಮೆ ಮತ್ತೆ ಪಾಸ್ ಮಾಡಿ ನೋಡ್ಕೊಳ್ಬೇಕಿದ್ರೆ, ಈ ರೀತಿ ಸೇರಿಸಿದಾಗ ಅದು ಈಸಿಯಾಗಿ ಟರ್ನ್ ಆಗಬೇಕು. ಟರ್ನ್ ಆದಾಗಲೇ ಅದು ಸರಿಯಾಗಿ ಕೂತಿದೆ ಅಂತ ನಾವು ನಮಗೆ ಗೊತ್ತಾಗೋದು. ಆಮೇಲೆ ಏನು ಮಾಡಬೇಕು, ಸ್ವಲ್ಪ ಆಯಿಲ್ ಹಾಕಬೇಕು. ಈ ಥರ ಸ್ಮಾಲ್ ಸ್ಮಾಲ್ ಮಿಷನ್ಗಳಿಗೆ ನಾವು ಎವ್ರಿ ಡೇ ಆಯಿಲ್ ಹಾಕಿ ಯೂಸ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅದರಲ್ಲೂ ಹೊಸದಾಗಿ ತೊಗೊಂಡಿರೋಂಥ ಮಿಷನ್ಗಳಿಗಂತೂ ಎವ್ರಿ ಡೇ ಮಸ್ಟ್ ಆ್ಯಂಡ್ ಶುಡ್ ಆಯಿಲ್ ಹಾಕಲೇಬೇಕು, ಹಾಕಿನೇ ಯೂಸ್ ಮಾಡಬೇಕು. ಅದು ಹಳೇದಾಯ್ತಾ ಹಳೇದಾಯ್ತಾ ಇಟ್ಸ್ ಓಕೆ, ಮಾಡ್ಕೋಬೋದು. ಫಸ್ಟ್ ನಾವಿಲ್ಲಿ ಅಲ್ಲಿ ತಿರುಗಿಸ್ಕೋತಾ ಇದ್ರಲ್ಲ ಅದೇ ಜಾಗದಲ್ಲಿ ನಾವು ತಿರುಗಿಸ್ಕೊಂಡು ನೋಡಬೇಕು, ಅದು ಟೈಟ್ ಇದೆಯಾ, ಲೂಸ್ ಇದೆಯಾ, ಬೇರೆ ಎಲ್ಲಾದರೂ ಪ್ರಾಬ್ಲಮ್ ಏನಾದರೂ ಇದೆಯಾ ಅಂತ ನಾವು ನೀಟಾಗಿ ಈ ರೀತಿಯಾಗಿ ತಿರುಗಿಸ್ಕೋಬೇಕಾಗುತ್ತೆ. ನಾನು ಇವಾಗ ಆರೋ ಮಾರ್ಕಲ್ಲಿ ಏನು ತೋರಿಸ್ತಾ ಇದ್ದೀನಿ, ಆ ಪೋರ್ಷನ್ ಬಂದು ಲೆಫ್ಟ್ ಅಥವಾ ರೈಟ್ ಯಾವುದಾದ್ರೂ ಒಂದು ಕಡೆ ಇರಬೇಕು, ಇಲ್ಲ ಲೆಫ್ಟಲ್ಲಿ ಇರಬೇಕು ಇಲ್ಲ ರೈಟಲ್ಲಿ ಇರಬೇಕು, ಮೇಲೆ ಕೆಳಗೆ ಇರಬಾರ್ದು, ಅದು ಲೆಫ್ಟ್ ಅಥವಾ ರೈಟಲ್ಲಿ ಇರಬೇಕಾಗುತ್ತೆ. ಇವಾಗ ನಾವು ಹಾಕುವಾಗ ಒಂದೊಂದ್ಸರಿ ಇದು ಮಿಸ್ ಆಗುತ್ತೆ, ಅದನ್ನು ಹುಷಾರಾಗಿ ನಾವು ಹ್ಯಾಂಡಲ್ ಮಾಡಿ ಹಾಕೋಬೇಕಾಗುತ್ತೆ, ನೀಟಾಗಿ ಹಾಕೋಬೇಕಾಗುತ್ತೆ. ಇವಾಗ ನಾನು ಹಾಕುವಾಗ ಅವ್ರು ಹಾಕುವಾಗ ಅದು ರೈಟ್ ಸೈಡಲ್ಲಿ ಕೂತಿದೆ, ನಾನು ಆವಾಗಲೇ ಆರೋ ಮಾರ್ಕ್ ತೋರಿಸಿದ್ನಲ್ಲ, ಅದು ಇವಾಗ ರೈಟಲ್ಲಿ ಕೂತಿದ್ದಾಗ ಈ ಒಳಗಡೆ ಏನು ನಾವು ಮಿಷನ್ ಫಿಕ್ಸ್ ಮಾಡಿದ್ವಿ ಅದನ್ನು ಅದು ಲೆಫ್ಟಲ್ಲಿ ಇರಬೇಕು, ಒಂದು ರೈಟಲ್ಲಿ ಒಂದು ಲೆಫ್ಟಲ್ಲಿ. ಇನ್ನೊಮ್ಮೆ ನೆನ್ಪಿಟ್ಕೊಳ್ಳಿ, ಒಂದು ರೈಟು ಒಂದು ಲೆಫ್ಟು,
ಇವಾಗ ನಿಮಗೆ ಗೊತ್ತಾಗ್ತಾ ಇರ್ಬೋದು, ಒಂದು ರೈಟಲ್ಲಿದೆ ಒಂದು ಲೆಫ್ಟಲ್ಲಿದೆ. ಆ ನಂತರ ನಾವು ನಟ್ಟನ್ನು ನಿಧಾನವಾಗಿ ನೀಟಾಗಿ ನಾವು ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ಫಿಕ್ಸ್ ಮಾಡಿಕೊಂಡು ಯೂಸ್ ಮಾಡೋದ್ರಿಂದ ನಾವು ಹೊಲಿಗೆಗಳು ತುಂಬಾ ಚೆನ್ನಾಗಿ ಬರುತ್ತೆ. ಒಂದೆರಡು ಸಲ ನೋಡಿಕೊಂಡ್ರೆ ಸಾಕು, ಈಸಿಯಾಗಿ ನಮಗೆ ಅರ್ಥ ಆಗುತ್ತೆ ಹೇಗೆ ದಾರ ಸುತ್ತಕೊಂಡಾಗ ಅಥವಾ ಸೂಜಿ ಸಿಗಾಕೊಂಡಾಗ ನಾವು ಹೇಗೆ ರಿಮೂವ್ ಮಾಡಿ ಕ್ಲೀನ್ ಮಾಡಿ ನಾವು ಇದನ್ನು ಯೂಸ್ ಮಾಡ್ಕೋಬೋದು ಅಂತ ಗೊತ್ತಾಗಿದೆ ಅಂತ ಅನ್ಕೋತೀನಿ. ನೋಡಿ, ಇವಾಗ ಈಸಿಯಾಗಿ ಅದು ಟರ್ನ್ ಆಗ್ತಿದೆ. ನಾವು ಅದನ್ನು ಹಾಕಿದಾಗ ಸೂಜಿ ನೀಟಾಗಿ ಕೆಳಗೆ ಮೇಲೆ ಆಡಬೇಕು ನೀಟಾಗಿ. ಆವಾಗಿಂದ ಆವಾಗಲೇ ನಾವು ಇಲ್ಲಿ ಆಯಿಲ್ಸ್ ಎಲ್ಲ ನೀಟಾಗಿ ಹಾಕೋತಾ ಇದ್ದರೆ ಇನ್ನೂ ಈಸಿಯಾಗಿ ತುಂಬಾ ಚೆನ್ನಾಗಿ ತಿರುಗುತ್ತೆ. ನಂತರ ಇದನ್ನು ಈ ರೀತಿಯಾಗಿ ಫಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ಬೇಗನೆ ಎಷ್ಟು ಚೆನ್ನಾಗಿ ರಿಪೇರಿ ಮಾಡಿದ್ರು ಅಂತ. ನಿಮ್ಮ ಮಿಷನ್ಸು ಹಾಳಾಗಿದ್ದರೆ ಮನೆಯಲ್ಲೇ ನೀವು ಇದೇ ರೀತಿಯಾಗಿ ರಿಪೇರಿ ಮಾಡ್ಕೊಳ್ಳಿ. ಥ್ಯಾಂಕ್ ಯು.